ಮಾರನಾಥ, ಈ ಒಂದು ಕಾರ್ಯಕ್ರಮ ಮತ್ತೊಮ್ಮೆ ನಮ್ಮೆಲ್ಲ ಪ್ರಿಯ ವೀಕ್ಷಕರನ್ನು ಕರ್ತನಾದ ಯೇಸುಕ್ರಿಸ್ತನ ಹೆಸರಿನಲ್ಲಿ ನಾನು ಆಹ್ವಾನಿಸುತ್ತೇನೆ. ಪ್ರತಿ ವಾರ ನೀವು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ದೇವರ ವಾಕ್ಯ ಸಂದೇಶವನ್ನು ಕೇಳುವುದಕ್ಕೆ ಉತ್ಸಾಹದಿಂದ ಸೇರಿ ಬಂದಿದ್ದೀರಿ ಎಂಬುದಾಗಿ ನಾನು ನಂಬುತ್ತೇನೆ. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಕುಟುಂಬದವರಿಗೆ ಪರಿಚಯ ಮಾಡಿಕೊಡಬೇಕೆಂಬುದಾಗಿ ನಿಮ್ಮನ್ನು ಕೇಳಿಕೊಳ್ತೇನೆ. ನಮ್ಮ ಉದ್ದೇಶ, ನಮ್ಮ ಕರ್ತನ ಬೇಗನೆ ಬರಲಿಕ್ಕಿದ್ದಾನೆ. ಆದ್ದರಿಂದ ನಾವೆಲ್ಲರೂ ಆತನ ಬರುವಂಥ ಸಮಯದಲ್ಲಿ ಎತ್ತಲ್ಪಡಬೇಕು. ಇದೇ ನನ್ನ ಒಂದು ದೊಡ್ಡ ಒಂದು ಸೇವೆಯ ಒಂದು ಜವಾಬ್ದಾರಿಕೆಯಲ್ಲಿ ಎಲ್ಲರನ್ನ ಒಂದು ಅವರ ವ್ಯಕ್ತಿತ್ವದಲ್ಲಿ, ಕುಟುಂಬಗಳಲ್ಲಿ, ಸಭೆಗಳಲ್ಲಿ ಪ್ರೋತ್ಸಾಹಿಸಿ ಸಿದ್ಧಪಡಿಸಬೇಕೆಂಬುದಾಗಿ ಕರ್ತನು ನನಗೆ ಕೊಟ್ಟಂಥ ಜವಾಬ್ದಾರಿಕೆಯಲ್ಲಿ ಅದನ್ನು ಇದರ ಮೂಲಕ ತಿಳಿಯಪಡಿಸುತ್ತಿದ್ದೇನೆ.
ಈ ಕಾರ್ಯಕ್ರಮ ಒಂದು ವೇಳೆ ನಿಮಗೆ ಹೆಚ್ಚಿನ ರೀತಿಯ ಪ್ರಯೋಜನವಾಗಿದ್ದರೆ ಆಗ್ತಿದ್ದರೆ ದಯಮಾಡಿ ಈ ಒಂದು ಕಾರ್ಯಕ್ರಮದ ನಂತರ ನಿಮಗೆ ಕೊಡಲ್ಪಡುವಂಥ ಟೆಲಿಫೋನ್ ನಂಬರ್ ಆಗಲಿ ಮೊಬೈಲ್ ನಂಬರ್ ಆಗಲಿ ಅದನ್ನು ನೀವು ನಮ್ಮನ್ನು ಸಂಪರ್ಕಿಸಬೇಕೆಂಬುದಾಗಿ ಸಹ ನಿಮ್ಮನ್ನು ಈ ಪ್ರಾರಂಭದಲ್ಲಿ ಕೇಳಿಕೊಳ್ತೇನೆ. ಕರ್ತನು ಈ ರೀತಿಯಲ್ಲಿ ಇದು ಹೆಚ್ಚಿನ ರೀತಿಯಲ್ಲಿ ಅನೇಕರಿಗೆ ದೇವರ ಮಕ್ಕಳಿಗೆ ಪ್ರಯೋಜನವಾಗಬೇಕೆನ್ನುವುದೇ ನಮ್ಮ ಒಂದು ದೊಡ್ಡ ಆಸೆ ಬಯಕೆ. ಕರ್ತನು ನಿಮ್ಮೆಲ್ಲ ಕೊರತೆಗಳು ಸಮಸ್ಯೆಗಳು ಬಗೆಹರಿಸ್ತಾನೆ ಎಂಬುದಾಗಿ ನಂಬ್ತೇನೆ. ಒಂದು ವೇಳೆ ಅನೇಕರಿಗೆ ಪರಿಚಯ ಉಂಟು, ಒಂದು ವೇಳೆ ಪರಿಚಯ ಇಲ್ಲದೆ ಹೋದರೂ ಸಹ ವಿಶೇಷವಾಗಿ ನಿಮ್ಮ ಒಂದು ಕರೆಗೋಸ್ಕರ ನಾನು ಯಾವಾಗಲೂ ನಿರೀಕ್ಷಿಸುವಂಥವನಾಗಿದ್ದೇನೆ. ಈ ಸಮಯದಲ್ಲಿ ಪ್ರಾಮುಖ್ಯವಾಗಿ ಕರ್ತನು ನನಗೆ ಕೊಟ್ಟಿರುವಂಥ ಒಂದು ಸೇವೆಯ ಜವಾಬ್ದಾರಿಕೆಗಳಲ್ಲಿ ಮಾತ್ರವಲ್ಲ, ಈ ಸೇವೆ ಇನ್ನೆಚ್ಚಿನ ಅನೇಕರಿಗೆ ಪ್ರಯೋಜನವಾಗಬೇಕೆಂಬ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದ ಮೂಲಕ ನಿಮ್ಮನ್ನು ಮತ್ತೊಮ್ಮೆ ಭೇಟಿಯಾಗುವಂಥ ಒಂದು ಅವಕಾಶ ದೇವರು ಕೊಟ್ಟಿದ್ದಾನೆ. ಒಂದು ವೇಳೆ ಪ್ರಾರ್ಥನೆಗೆ ಏನಾದರೂ ವಿಷಯಗಳಿದ್ದರೆ ತಿಳಿಸುವುದಾದರೆ ನಿಮಗಾಗಿ ಸಹ ನಾವು ಪ್ರಾರ್ಥಿಸುವುದಕ್ಕೆ ಸಾಧ್ಯವಾಗ್ತದೆ. ಸೊ ಇದನ್ನು ಪ್ರಾರಂಭದಲ್ಲಿ ಅದನ್ನು ತಿಳಿಯಪಡಿಸಿದ್ದೇನೆ. ಈ ಸಮಯದಲ್ಲಿ ಪ್ರಾಮುಖ್ಯವಾಗಿ ನಾವು ದೇವರ ವಾಕ್ಯದ ಕಡೆಗೆ ನಮ್ಮ ಹೆಚ್ಚಿನ ಒಂದು ಗಮನವನ್ನು ಹರಿಸೋಣ. ಈ ಸಮಯದಲ್ಲಿ ನಿಮ್ಮ ಮುಂದೆ ನಾನು ಮಾತನಾಡಲಿಕ್ಕಿರುವಂಥ ವಿಷಯ ಪ್ರಾಮುಖ್ಯವಾಗಿ ರೋಮಾಪುರ ಪತ್ರಿಕೆ 13:11 ಇರತಕ್ಕಂಥ 14 ಇರತಕ್ಕಂಥ ಸತ್ಯಗಳನ್ನು ನಿಮ್ಮ ಮುಂದೆ ಇಡಬೇಕೆಂಬುದಾಗಿ ಇಷ್ಟಪಡ್ತೇನೆ. ಸತ್ಯವೇದ ಒಂದು ವೇಳೆ ನಿಮ್ಮಲ್ಲಿ ಇರುವುದಾದರೆ ದಯಮಾಡಿ ನನ್ನೊಟ್ಟಿಗೆ ರೋಮಾಪುರ ಪತ್ರಿಕೆ 13:11 ಇರತಕ್ಕಂಥ ವಾಕ್ಯಗಳನ್ನು ಕೆಲವು ಮಾತುಗಳನ್ನು ಮಾತ್ರ ನಾನು ಓದಲು ಇಷ್ಟಪಡ್ತೇನೆ. ಮೊದಲನೇ ವಾಕ್ಯ ಈ ರೀತಿ ಉಂಟು ಅಲ್ಲಿ 11 ಈಗಿನ ಕಾಲವು ನಿದ್ದೆಯಿಂದ ಎಚ್ಚರವಾಗತಕ್ಕ ಕಾಲವೆಂದು ಅರಿತು ಇದನ್ನೆಲ್ಲ ಮಾಡ್ರಿ. ಇಲ್ಲಿ ಪ್ರಾಮುಖ್ಯವಾಗಿ ಶ್ರೀ ಪೌಲನು, ಭಕ್ತನಾದಂಥ ಪೌಲನು ರೋಮಾಪುರ ಪತ್ರಿಕೆ ಬರೆಯುವಂಥ ಸಮಯದಲ್ಲಿ ಆ ದೇವ ಜನರನ್ನು ವಿಶೇಷವಾಗಿ ಅವರನ್ನು ಆತ್ಮಿಕ ವಿಷಯದಲ್ಲಿ ಬಲಪಡಿಸಿ ಎಚ್ಚರಿಸುವಂಥ ರೀತಿಯಲ್ಲಿ ನೋಡಬೇಕಾದರೆ ಅಲ್ಲಿ ಒಂದು ಮಾತನ್ನು ತಿಳಿಸಿದ್ದಾನೆ. ಈಗಿನ ಕಾಲ ಎಂಥ ಕಾಲವಾಗಿದೆ ಎಂಬುದಾಗಿ ಹೇಳ್ತಿದ್ದಾನೆ. ಈಗ ನಾವು ಇರತಕ್ಕಂಥ ಕಾಲ ಯಾವುದು ಗೊತ್ತಿಲ್ಲ, 21ನೇ ಶತಮಾನದಲ್ಲಿದ್ದೇವೆ. ಪೌಲನಿದ್ದಂಥ ಸಮಯಕ್ಕೂ ಈಗಿನ ಒಂದು ಸಮಯಕ್ಕೂ ನೋಡಬೇಕಾದರೆ ಭಾಳ ಭಾಳ ವ್ಯತ್ಯಾಸದ ಸಂಗತಿಗಳನ್ನು ನೋಡ್ತಾ ಇದ್ದೇವೆ. ಪೌಲನ ಕಾಲದಲ್ಲಿಯೇ ಯೇಸುಕ್ರಿಸ್ತ ಬರುತ್ತಾನೆ ಎಂಬುದಾಗಿ ವಿಶ್ವಾಸಿಗಳು ಅಷ್ಟಮಟ್ಟಿಗೆ ಅವರೇನೋ ಉತ್ಸಾಹದಿಂದ ಆಸಕ್ತಿಯಿಂದ ಎದುರು ನೋಡ್ತಾ ಇದ್ದರು ಎಂಬುದಾಗಿ ನಾವು ನೋಡ್ತೇವೆ. ಅದಕ್ಕೋಸ್ಕರ ಅವರು ಒಬ್ಬರಿಗೊಬ್ಬರು ಮಾರನಾಥ ಎಂಬುದಾಗಿ ಒಬ್ಬರಿಗೊಬ್ಬರು ಹೇಳಿಕೊಂಡು ಯೇಸುಕ್ರಿಸ್ತನು ಬೇಗನೆ ಬರ್ತಾನೆ ಎಂಬುದಾಗಿ ಅವರು ಕರ್ತನಿಗೆ ಅಷ್ಟಮಟ್ಟಿಗೆ ಅವರು ಉತ್ಸಾಹದಿಂದ ಆಸಕ್ತಿಯುಳ್ಳವರಾಗಿ ಅವರು ಕರ್ತನ ಅನಿಯೋಚಿಯಲ್ಲಿ ಜೀವಿಸ್ತಾ ಇದ್ದರು ಎಂಬುದಾಗಿ ನೋಡ್ತೇವೆ. ಇಲ್ಲಿ ಪೌಲರು ತರುವಂಥ ಸಂಗತಿಗಳು ಏನಂತ ಹೇಳಿದರೆ ಈಗಿನ ಕಾಲ ಎಂಥ ಕಾಲವಾಗಿದೆ ಗಮನಿಸ್ಬೇಕು ಪ್ರಿಯರೇ. ಮೊದಲಿದ್ದಂಥ ಸಂಗತಿಗಳು ಅದು ಒಂದು ರೀತಿಯಲ್ಲಿ ಈಗಿನ ಸ್ಥಿತಿ ನೋಡುವಾಗ ಇಡೀ ನಮ್ಮ ದೇಶ ಮಾತ್ರವಲ್ಲ ಇಡೀ ಲೋಕ ಬೇರೆ ಬೇರೆ ದೇಶಗಳ ಸಂಗತಿಗಳು ನೋಡುವಾಗ ಕೇಳಬಾರದಂಥ ಸಂಗತಿಗಳನ್ನು ನೋಡಬಾರದ ಸಂಗತಿಗಳನ್ನು ನಾವು ಪ್ರತಿ ದಿವಸ ನೋಡ್ತಾ ಇದ್ದೇವೆ ಕೇಳ್ತಿದ್ದೇವೆ. ಮನುಷ್ಯನ ದೃಷ್ಟಿ ಮನುಷ್ಯನ ಸಂಗತಿ ಎಷ್ಟು ನೈತಿಕ ರೀತಿಯಲ್ಲಿ ನೋಡುವಾಗ ಭಯಂಕರವಾದಂಥ ಅದೋ ಸ್ಥಿತಿಯಲ್ಲಿ ಪಾಪದ ಜೀವಿತದಲ್ಲಿ ಲೈಂಗಿಕ ವಿಷಯದಲ್ಲಿ ಕೊಲೆಗಾರಿಕೆ ನೋಡ್ತೇವೆ, ವ್ಯಭಿಚಾರ ನೋಡ್ತೇವೆ, ಪಾಪದ ಕೃತ್ಯಗಳು ಪಾಪದ ಕಾರ್ಯಗಳು ಇಡೀ ಲೋಕದಲ್ಲಿ ಏನಾಗಿದೆ ತುಂಬಿ ಹೋಗಿದೆ. ಈಗಿನ ಕಾಲ ಎಂಥ ಕಾಲ ಎಂಬುದ ನೋಡಬೇಕಾದರೆ ಭಯಂಕರವಾದಂಥ ದಿನಗಳು ಭಯಂಕರವಾದಂಥ ಸ್ಥಿತಿ ಸನ್ನಿವೇಶಗಳನ್ನು ಪ್ರತಿ ದಿವಸ ನಾವು ಟಿವಿ ನ್ಯೂಸ್ ನೋಡ್ರಿ, ಪತ್ರಿಕೆ ನೋಡುವಾಗ ನಮಗೆ ಭಯ ಉಂಟು ಮಾಡುವಂಥ ಸಂಗತಿಗಳು ಆಶ್ಚರ್ಯ ಉಂಟು ಮಾಡುವ ಸಂಗತಿಗಳನ್ನೇ ನಾವು ನೋಡ್ತಾ ಇದ್ದೇವೆ ಕೇಳ್ತಿದ್ದೇವೆ. ಇದೆಲ್ಲ ನಮ್ಮ ಮೇಲೆ ಎಂಥ ಒಂದು ಪರಿಣಾಮ ಬೀರುವಂಥದ್ದಾಗಿದೆ ಎಂಬುದಾಗಿ ನೋಡುವಾಗ ಅನೇಕ ವೇಳೆ ದಿಗ್ಭ್ರಮೆಗೊಳ್ತೇವೆ. ಆದರೆ ದೇವರ ಮಕ್ಕಳಿಗೆ ನಾವು ದೇವರ ವಾಕ್ಯವನ್ನು ಓದುವಂಥ ಸಮಯದಲ್ಲಿ ಧ್ಯಾನಿಸುವಂಥ ಸಮಯದಲ್ಲಿ 2000 ಹಿಂದೆ ಯೇಸು ಕ್ರಿಸ್ತನು ತಾನು ಮುಂದೆ ಬರುವಂಥ ಸಮಯದಲ್ಲಿ ನಾನು ತಿರುಗಿ ಬರುತ್ತೇನೆ ಬರುವಂಥ ಸಮಯದಲ್ಲಿ ಲೋಕದಲ್ಲಿ ಎಂತೆಂಥ ಸ್ಥಿತಿ ಸನ್ನಿವೇಶಗಳು ಇರುತ್ತದೆ ಎಂಬುದನ್ನು ತನ್ನ ಶಿಷ್ಯರಿಗೆ ತಿಳಿಸುವಾಗ ಅಲ್ಲಿ ನೋಡ್ತೇವೆ ಮತ್ತಾಯನ ಸುವಾರ್ತೆ 24 ಅಧ್ಯಾಯದಲ್ಲಿ ಇಡೀ ಅಧ್ಯಾಯ ಓದ್ತಾ ಬರುವಂಥ ಸಮಯದಲ್ಲಿ
ಈಗಿನ ಒಂದು ಸ್ಥಿತಿ ಸನ್ನಿವೇಶಗಳು ಹೇಗಿರುತ್ತದೆ ಎಂಬುದಾಗಿ ಯೇಸು ಕ್ರಿಸ್ತನು ಅದನ್ನು ಕಂಡು ಅದನ್ನು ಮೊದಲೇ ತನ್ನ ಶಿಷ್ಯರಿಗೆ ತನ್ನ ಜನರಿಗೆ ತಿಳಿಸ್ತಾ ಬಂದಿದ್ದಾನೆ. ಆದ್ದರಿಂದ ಪ್ರಿಯರೇ, ಇದು ಆಶ್ಚರ್ಯವೇನಲ್ಲ. ಯೇಸು ಕ್ರಿಸ್ತನು ಬರುವಂತಹ ಸಮಯದಲ್ಲಿ ಲೋಕದಲ್ಲಿ ಎಂತೆಂಥ ಸಂಗತಿಗಳು ಇರ್ತದೆ. ಪೌಲನು ಹೇಳಬೇಕಾದರೆ ನಾವು ಅದನ್ನು ಪ್ರತ್ಯೇಕವಾಗಿ 2 ತಿಮೋಥಿ ಪತ್ರಿಕೆ ನಾವು ಅದರಲ್ಲಿ ಪ್ರಾಮುಖ್ಯವಾಗಿರ್ತಕ್ಕಂಥ ಒಂದು ಸಂಗತಿಯನ್ನು ನಿಮ್ಮ ಮುಂದೆ ಇಷ್ಟಪಡ್ತೇನೆ. ಅಲ್ಲಿ 3ನೇ ಅಧ್ಯಾಯ ನೋಡ್ರಿ, ಅಲ್ಲಿ ಮೊದಲನೇ ವಚನ ಹೀಗೆ ಏನಂತ ಉಂಟಲ್ಲಿ, ಆದರೆ ಕಡೇ ದಿವಸಗಳಲ್ಲಿ ಕಠಿಣ ಕಾಲಗಳು ಬರುವುದೆಂಬುದನ್ನು ತಿಳಿದುಕೋ. ಎಂಥ ದಿನಗಳು ಬರ್ತದೆ? ಕಡೇ ದಿವಸಗಳಲ್ಲಿ ಕಠಿಣ ಕಾಲಗಳು ಬರುತ್ತದೆ. ಉತ್ತಮ ಸಂಗತಿಗಳಲ್ಲ, ಕಠಿಣವಾದಂಥ ಸಂಗತಿಗಳು. ಅದರಲ್ಲಿ ಮುಂದೆ ತಿಳಿಸ್ತಾನೆ ಯಾರು ಪೌಲನು ಏನಂತ ಹೇಳಿದ್ರೆ, ಮನುಷ್ಯರ ಒಂದು ಚಿತ್ರ ತಿಳಿಸ್ತಾನೆ. ಮನುಷ್ಯರು ಎಂತೆಂಥರ ಇರ್ತಾರೆ ಎಂಬುದಾಗಿ, ಮನುಷ್ಯರು 2ನೇ ವಚನದಲ್ಲಿ ಸ್ವಾರ್ಥ ಚಿಂತಕರು, ಹಣದಾಸೆಯವರು, ಬಡಾಯಿ ಕೊಚ್ಚುವವರು, ಅಹಂಕಾರಿಗಳು, ದೂಷಕರು, ತಂದೆ ತಾಯಿಗಳಿಗೆ ಅವಿಧೇಯರು, ಉಪಕಾರ ನೆನೆಸದವರು, ದೇವ ಭಯವಿಲ್ಲದವರು, ಮಮತೆ ಇಲ್ಲದವರು, ಸಮಾಧಾನವಾಗದವರು, ಚಾಡಿ ಹೇಳುವವರು, ದಮೆ ಇಲ್ಲದವರು, ಉಗ್ರತೆಯುಳ್ಳವರು, ಒಳ್ಳೆಯದನ್ನು ಪ್ರೀತಿಸದವರು, ದ್ರೋಹಿಗಳು, ದುಡುಕಿನವರು, ಉಬ್ಬಿಕೊಂಡವರು, ದೇವರನ್ನು ಪ್ರೀತಿಸದೆ ಭೋಗಗಳನ್ನೇ ಪ್ರೀತಿಸುವವರು, ಭಕ್ತಿಯ ವೇಷವಿದ್ದು ಅದರ ಬಲವನ್ನು ಬೇಡವೆನ್ನುವವರು ಆಗಿರುವರು. ನೋಡ್ರಿ, ಇದನ್ನು ಓದ್ತಾ ಬರುವಾಗ 19 ರೀತಿಯ ಜನರು ಯಾವಾಗ ಕೊನೆಯ ದಿನಗಳಲ್ಲಿ ಅಂದರೆ ಮುಂದೆ ಕಠಿಣ ದಿನಗಳು ಬರ್ತದೆ ಅಂತ ಹೇಳಬೇಕಾದ್ರೆ ಮನುಷ್ಯರಲ್ಲಿ ಎಂತೆಂಥ ಜನರು ವಿಧ ವಿಧವಾದ ರೀತಿಯಲ್ಲಿ ಇರುತ್ತಾರೆ ಎಂಬುದನ್ನು ಪೌಲನು ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟವನಾಗಿ ತಿಳಿಯಪಡಿಸಿದ್ದಾನೆ. ನಿಮ್ಮ ಇಡೀ ಸುತ್ತಮುತ್ತಲ ಜನರನ್ನು ನೋಡುವಾಗ, ಮನುಷ್ಯನ ಒಂದು ಸ್ಥಿತಿಗತಿಗಳು ನೋಡುವಾಗ, ಪೌಲನು ಹೇಳಿದ ರೀತಿ 19 ಜನರಲ್ಲಿ ಅನೇಕರಿದ್ದಾರೆ ಎಂಬುದಾಗಿ ನಾವು ನೋಡ್ತೇವೆ. ಅದರಿಂದ ಸತ್ಯವೇದ ದೇವರ ವಾಕ್ಯದಲ್ಲಿ ಪ್ರತಿ ಸಂಗತಿಗಳು, ಹಿಂದಿನ ಸಂಗತಿಗಳು, ಈಗಿನ ಸಂಗತಿಗಳು, ಮುಂದೆ ಆಗಬೇಕಾಗಿರುವಂಥ ಸಂಭವಿಸುವಂಥ ಎಲ್ಲ ಸಂಗತಿಗಳು, ವಿಷಯಗಳು, ಸೂಚನೆಗಳು, ಅಂದರೆ ಯೇಸು ಕ್ರಿಸ್ತ ಬರುವಂಥ ಸಮಯದಲ್ಲಿ ಲೋಕದಲ್ಲಿ ಎಂತೆಂಥ ಒಂದು ಸ್ಥಿತಿ ಸನ್ನಿವೇಶ ಅಥವಾ ಜನರ ಒಂದು ಸ್ಥಿತಿ ಹೇಗಿರ್ತದೆ ಎಂಬುದನ್ನು ಸ್ಪಷ್ಟವಾಗಿ ನಾವು ನೋಡ್ತಾ ಇದ್ದೇವೆ. ಅಂದರೆ ಮನುಷ್ಯನು ತನ್ನದೇ ಆದಂಥ ಹತೋಟಿಯಲ್ಲದೆ ತನ್ನ ಮನಸ್ಸಿಗೆ ಬಂದ ಹಾಗೆ ಜೀವಿಸುವಂಥ ನಡ್ಕೊಳ್ಳುವಂಥ ಸಂಗತಿಗಳು ಕಾಲ ಈಗಿನ ಪರಿಸ್ಥಿತಿಯಾಗಿದೆ ಎಂಬುದಾಗಿ ನೋಡ್ತೇವೆ. ಒಬ್ಬರನ್ನು ಕಂಡರೆ ಒಬ್ಬರನ್ನು ಆಗದೇ ಇರುವ ಸಂಗತಿಗಳು, ಮನುಷ್ಯರಲ್ಲಿ ಹೊಟ್ಟೆ ಕಿಚ್ಚು, ಜಗಳ, ಮತ್ಸರ, ಇದೇನಾಗ್ತಾ ಇದೆ, ಅದನ್ನು ಸಹಿಸುವುದಕ್ಕೆ ಅಸಾಧ್ಯತೆ ಇಲ್ಲ ಎಂಬುದಾಗಿ ನೋಡ್ತೇವೆ. ಯಾಕೆ ಈ ದಿನಗಳ ಕೊಲೆಗಳು ಆಗ್ತಾ ಇರುವಂಥದ್ದು? ಯಾಕೆ ಒಬ್ಬರು ಕಂಡ್ರೆ ಒಬ್ಬರು ಆಗದೇ ಇರುವಂಥದ್ದು? ದೇಶದಲ್ಲಿ ಸಮಾಧಾನ ಇಲ್ಲ, ಜನರನ್ನು ಜನರು ಕಂಡ್ರೆ ಆಗ್ತಾ ಇಲ್ಲ, ಕುಟುಂಬದಲ್ಲಿ ಒಬ್ಬರು ಕಂಡು ಒಬ್ಬರಿಗೆ ಆಗದೇ ಇರುವ ಸಂಗತಿಗಳು, ಆಸ್ತಿಯ ವಿಷಯದಲ್ಲಿ ಯಾಕೆ ಅನೇಕ ಜಗಳಗಳು, ಮತ್ಸರ, ಕೊಲೆಗಳಾಗಿದೆ? ಮನುಷ್ಯನ ಒಂದು ನೈತಿಕ ಸ್ಥಿತಿ, ಅವನ ಮನಸ್ಸಿನ ಸ್ಥಿತಿ, ಅವನ ಜೀವಿತದಲ್ಲಿ ನೋಡುವಾಗ ಭಯಂಕರವಾದ ರೀತಿಯಲ್ಲಿ ಸೈತಾನನ ಪ್ರೇರಿತರಾಗಿ ಏನಾಗಿದೆ, ಅವರ ಜೀವಿತದಲ್ಲಿ ಶಾಂತಿ ಸಮಾಧಾನ ಕಳೆದುಕೊಂಡವರಾಗಿ ಅವಿಶ್ರಾಂತಿಯಲ್ಲಿ ಇದ್ದು ಪಾಪದಲ್ಲಿ ಮುಳುಗಿ ಹೋಗಿ ದೇವರಿಂದ ದೂರವಾಗಿ ಹೋಗಿರುವಂಥ ಒಂದು ಸಂಗತಿಯನ್ನು ನೋಡ್ತಾ ಇದ್ದೇವೆ. ಇದನ್ನು ಕೇಳಿಸ್ಕೊಳ್ಳುವಾಗ ಪ್ರಿಯರೇ, ನಿಮ್ಮ ಜೀವಿತದಲ್ಲಿ ನಿಮ್ಮ ಕುಟುಂಬಗಳು ಯಾವ ಸ್ಥಿತಿ ಉಂಟು? ಈಗ ಆಸ್ತಿಯ ವಿಷಯದಲ್ಲಿ ಯಾಕೆ ಅನೇಕ ಭಯಂಕರವಾದ ಅನೇಕ ಜಗಳಗಳು, ಅನೇಕ ಅಸಮಾಧಾನಗಳು, ನಾನಾ ಸಂಗತಿಗಳನ್ನು ನೋಡ್ತೇವೆ. ಸಮಾಜದಲ್ಲಿ ನೋಡುವಾಗ ಯಾಕೆ ಅನೇಕ ವ್ಯತ್ಯಾಸಗಳು ನೋಡ್ತೇವೆ? ದೇಶದಲ್ಲಿ ನೋಡುವಾಗ ಅನೇಕ ರೀತಿಯ ಭಯಂಕರವಾದಂಥ ಸಂಗತಿಗಳು, ರಾಜಕೀಯದಲ್ಲಿ ಅನೇಕ ಗೊಂದಲಗಳು ನೋಡ್ತಾ ಇದ್ದೇವೆ. ಎಲ್ಲ ಸನ್ನಿವೇಶ ಸಂಗತಿ ನೋಡಬೇಕಾದರೆ ಇದೆಲ್ಲ ಯೇಸು ಕ್ರಿಸ್ತನು ಬರುವಂಥ ಸಮಯದಲ್ಲಿ ಲೋಕದಲ್ಲಿ ನಡೆಯುವಂಥ ಎಲ್ಲ ಸಂಗತಿಗಳ ಬಗ್ಗೆ ಸ್ಪಷ್ಟವಾಗಿ ಅದು ಹೇಳಿದು ಮೊದಲೇ ತಿಳಿಸಲ್ಪಟ್ಟಿದೆ ಎಂಬುದಾಗಿ ನೋಡ್ತೇವೆ. ಆದ್ದರಿಂದ ದೇವರ ವಾಕ್ಯ ಹೇಳ್ತದೆ, ನಾವು ಓದಿದಂಥ ಭಾಗದಲ್ಲಿ ಈಗಿನ ಕಾಲ ಅದು ಕಠಿಣ ದಿನಗಳು, ಭಯಂಕರವಾದ ದಿನಗಳು. ಅಷ್ಟೇ ಅಲ್ಲ,
ಇಲ್ಲಿ ಒಂದು ಎಚ್ಚರಿಕೆ ಮಾತನ್ನು ಇಲ್ಲಿ ಪೌಲು ತಿಳಿಯಪಡಿಸ್ತಿದ್ದಾನೆ. ಏನಂತ ಹೇಳಿದ್ರೆ, ಈಗಿನ ಕಾಲ ನಿದ್ದೆಯಿಂದ ಏನಂತೆ ಎಚ್ಚರವಾಗತಕ್ಕ ಕಾಲ ಎಂಬುದನ್ನು ತಿಳಿಸುತ್ತಿದ್ದಾನೆ. ಈ ಲೋಕದ ಎಲ್ಲ ಸ್ಥಿತಿ ನೋಡಬೇಕಾದ್ರೆ, ಅಂಧಕಾರತೆಯಲ್ಲಿ ಸೈತಾನ ಕಾರ್ಯಗಳು ತುಂಬಿರುವಂಥ ಸಮಯದಲ್ಲಿ ಇದು ದೇವರ ಮಕ್ಕಳ ಮೇಲೆ, ಯೇಸುಕ್ರಿಸ್ತ ನಂಬಿದಂಥ ಜನರ ಮೇಲೆ ಯಾವ ಪ್ರಭಾವವನ್ನು ಬೀರುತ್ತಾ ಇದೆ ಅಂತ ಹೇಳಬೇಕಾದ್ರೆ, ಒಂದು ಆತ್ಮೀಕ ನಿದ್ರಾವಸ್ಥೆಗೆ ಅನೇಕರು ಒಳಪಡುವ ಸಾಧ್ಯತೆ ಉಂಟು. ಅಂದರೆ ಕ್ರಿಸ್ತ ನಂಬಿಕೆ ಇಲ್ಲದರೊಂದಿಗೆ ಸೇರಿ ಇಜ್ಜೋಡಾದಂಥ ಒಂದು ಸ್ಥಿತಿ ಎಂಬುದಾಗಿ ನೋಡ್ತೇವೆ. ಯಾವಾಗ ಲೋಕ ಸಂಗತಿಗಳು ಒಬ್ಬ ವ್ಯಕ್ತಿಯ ಜೀವಿತ ಬರುವಾಗ ಅವರು ತಣ್ಣಗಾಗಿ ಹೋಗುವ ಸಂಗತಿಗಳು. ದೇವರ ವಾಕ್ಯದ ಒಂದು ಎಚ್ಚರಿಕೆಯ ನೋಡಬೇಕಾದರೆ, ಇದು ದೇವರು ನಮಗೆ ಸ್ಪಷ್ಟವಾದ ರೀತಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ, ದೇವರ ಮಕ್ಕಳಿಗೆ ಒಂದು ಎಚ್ಚರಿಕೆಯ ನೀಡುವಂಥ ಸಂಗತಿಗಳು. ಈ ಮುಂಜಾನೆ ನಿನ್ನ ಆತ್ಮಿಕ ಸ್ಥಿತಿ ಹೇಗುಂಟು? ಈಗಿನ ಪ್ರಸ್ತುತ ಸ್ಥಿತಿಯಲ್ಲಿ ಲೋಕದ ಒತ್ತಡಕ್ಕೆ ಒಳಪಟ್ಟು ಸಿಕ್ಕಿಕೊಂಡು ಆತ್ಮಿಕ ನಿದ್ರಾವಸ್ಥೆಯಲ್ಲಿ ನೀನಿದ್ದೀಯೋ? ಮೊದಲಿನಂಥ ಆಸಕ್ತಿ, ಯೇಸು ಕ್ರಿಸ್ತನನ್ನು ನಂಬಿದಂಥ ಸಮಯದಲ್ಲಿ ದಿನದಲ್ಲಿ ಇದ್ದಂಥ ದೇವರ ಕಡೆಗಿದ್ದಂಥ ಪ್ರೀತಿ, ಆಸಕ್ತಿ, ದೇವರ ವಾಕ್ಯದ ಕಡೆಗೆ ಪ್ರಾರ್ಥನೆಗೆ ಮತ್ತು ಸಭೆಗೆ ಹೋಗುವಂಥ ವಿಷಯದಲ್ಲಿ ದೇವರ ಮಕ್ಕಳ ಅನ್ಯೋನ್ಯತೆಯಲ್ಲಿ ಎಷ್ಟ ಮಟ್ಟಿಗೆ ನಿನ್ನಲ್ಲಿ ಆಸಕ್ತಿ ಈಗಲೂ ಉಂಟೋ? ಅದು ಕಳೆದುಕೊಂಡವನಾಗಿ ಏನು ಬೇಡ ನನಗೆ? ಸೈತಾನ ಈ ದಿವಸಗಳಲ್ಲಿ ಅನೇಕ ವೇಳೆ ದೇವರ ಮಕ್ಕಳ ಮೇಲೆ ಮತ್ತು ದೇವರ ಮೇಲೆ ಏನಂತ ಹೇಳಿದ್ರೆ ವಿರೋಧ ಅಥವಾ ಹಾಗೆ ಥರ ತರುವಂಥ ಸಂಗತಿಗಳು. ಇದು ದೇವರಾತ್ಮನ ಕಾರ್ಯ ಅಲ್ಲ, ದುರಾತ್ಮನು ಈ ದಿನಗಳಲ್ಲಿ ಅನೇಕ ವೇಳೆ ದೇವ ಜನರಲ್ಲಿ ತರುತ್ತಿರುವಂಥ ಸಂಗತಿಗಳಿಂದ, ದೇವರ ಪ್ರೀತಿಯಿಂದ, ದೇವರ ಮಕ್ಕಳ ಅನ್ಯೋನ್ಯತೆಯಿಂದ, ದೇವರ ಕಡೆ ಇಟ್ಟಂಥ ಭಯಭಕ್ತಿ ಏನಾಗ್ತಾ ಇದೆ? ಕಡಿಮೆಯಾಗುತ್ತಾ ದೇವರಿಂದ ದೂರವಾಗಿ ಹೋಗಿದ್ದಾರೆ. ಯಾವಾಗ ದೇವರ ಪ್ರಸನ್ನತೆ, ದೇವರ ಸಾನ್ನಿಧ್ಯವನ್ನು ಒಬ್ಬ ವ್ಯಕ್ತಿ ಕಳೆದುಕೊಳ್ಳುತ್ತಾನೋ, ಅವನ ಜೀವಿತದಲ್ಲಿ ಉಂಟಾಗುವಂಥ ಒಂದು ಬರಡುತನ, ಆತ್ಮಿಕ ದುರಾವಸ್ಥೆ ಅಂತ ಹೇಳಿದ್ರೆ ಆತ್ಮಿಕ ವಿಷಯದಲ್ಲಿ ಸತ್ತು ಹೋಗಿದ್ದಾನೆ, ನಿದ್ರಾವಸ್ಥೆ ಎಂಬುದಾಗಿ ಹೇಳಬಹುದು. ನಿದ್ರಾವಸ್ಥೆ ಎಂಬುದಾಗಿ ತಟಸ್ಥವಾಗಿರುವಂಥ ಸಂಗತಿಗಳು, ಅವನಲ್ಲಿ ಜೀವದ ಲಕ್ಷಣ ಕಾಣ್ತಾ ಇಲ್ಲ. ಹೆಸರಿಗೆ ನೀನು ಏನಂತ ಹೇಳಿದ್ರೆ ದೇವರ ಮಗನು, ದೇವರ ಮಗಳು ಎಂಬುದಾಗಿ ಅಲ್ಲಿ ಪ್ರತ್ಯೇಕ ಪ್ರಕಟಣೆ ಪುಸ್ತಕದಲ್ಲಿ ಒಂದು ಮಾತು ಬರೆಯಲ್ಪಟ್ಟಿದೆ. ನಿನಗೆ ಜೀವ ಎಂಥದ್ದು? ನಿನಗೆ ಜೀವ ಎಂಬ ಹೆಸರು ಕೊಡಲ್ಪಟ್ಟಿದ್ರು, ನೀನು ಸತ್ತವನಾಗಿದ್ದೀ. ದೇವರ ವಾಕ್ಯ ಸತ್ಯತೆ ಪ್ರತ್ಯೇಕವಾಗಿ ನೋಡಬೇಕಾದ್ರೆ ಭಾಳ ಎಚ್ಚರಿಕೆಯನ್ನು ನೋಡ್ತೇವೆ. ನಿನ್ನ ಹೆಸರು ಒಂದು ವೇಳೆ ನಾವು ಎಲ್ಲ ರೀತಿಯಲ್ಲಿ ನೋಡಬೇಕಾದ್ರೆ ನಮಗೆ ಎಲ್ಲ ಸಂಗತಿಗಳು ಉಂಟು. ಮೂರನೇ ಅಧ್ಯಾಯ ಪ್ರಕಟಣೆ ಪುಸ್ತಕ ಮೂರನೇ ಅಧ್ಯಾಯದಲ್ಲಿ ಒಂದು ಮಾತು ಹೀಗೆ ಬರೆಯಲ್ಪಟ್ಟಿದೆ ಒಂದನೇ ವಚನದಲ್ಲಿ, ಜೀವಿಸುವನು ಎಂದು ಹೆಸರು ನಿನಗಿದ್ದರೂ ಸತ್ತವನಾಗಿದ್ದೀ. ನೋಡ್ರಿ ಎಂತ ಮಾತು ಎಚ್ಚರಿಕೆ. ಅಲ್ಲಿ ಸಾರ್ಜಿ ಸಭೆಗೆ ಬರೆಯಬೇಕಾದ್ರೆ ಅಲ್ಲಿ ಒಂದು ವಾಕ್ಯ ನಮಗೆ ಕೊಡಲ್ಪಟ್ಟಿರುವ ಸಂಗತಿ ಏನಂತ ಹೇಳಿದ್ರೆ, ಜೀವಿಸುವನು ಎಂದು ಹೆಸರು ನಿನಗೆ ಇದ್ದರೂ ಸತ್ತವನಾಗಿದ್ದೀ ಎಂಬುದನ್ನು ಬಲ್ಲೇನು? ಎಚ್ಚರವಾಗಿರು, ಸಾಯುವಾಗಿದ್ದ ಉಳಿದವುಗಳನ್ನು ದೃಢಪಡಿಸು. ನನ್ನ ದೇವರ ಮುಂದೆ ನಿನ್ನ ಕೃತ್ಯಗಳಲ್ಲಿ ಒಂದಾದರೂ ಸಂಪೂರ್ಣವಾದೆಂದು ನಾನು ಕಾಣಲಿಲ್ಲ. ಆದ್ದರಿಂದ ನೀನು ಹೊಂದಿದ ಉಪದೇಶವನ್ನು, ಅದನ್ನು ಕೇಳಿದ ರೀತಿಯನ್ನು ನೆನಪಿಗೆ ತಂದುಕೊಂಡು ಅದನ್ನು ಕಾಪಾಡಿಕೋ ಮತ್ತು ದೇವರ ಕಡೆಗೆ ತಿರುಗಿಕೋ. ನೋಡ್ರಿ, ಯೇಸು ಕ್ರಿಸ್ತನು ಆ ಏಳು ಸಭೆಗಳು ಬರೆಯಬೇಕಾದರೆ, ಈ ಸಾರ್ಜಿ ಸಭೆ ಅಂತ ಹೇಳಬೇಕಾದ್ರೆ ನಿನಗೇನಂತ ಹೇಳಿದ್ರೆ, ಜೀವಿಸುವನೆಂಬ ಹೆಸರಿದ್ದರೂ ಸಹ ನೀನು ಸತ್ತವನಾಗಿದ್ದೀ. ಅದಕ್ಕೆ ಒಂದು ಎಚ್ಚರಿಕೆ, ದೇವರ ಕಡೆ ತಿರುಗಿಕೋ ಎಂಬುದಾಗಿ ಹೇಳಲ್ಪಟ್ಟಿದೆ. ಪೌಲನು ಈ ರೋಮಾಪುರ ಪತ್ರಿಕೆ ಬರೆಯಬೇಕಾದರೆ ಈಗಿನ ಕಾಲದ ವಿಷಯ ಹೇಳಬೇಕಾದರೆ, ಇದು ಅನೇಕ ವೇಳೆ ದೇವರ ಮಕ್ಕಳ ಮೇಲೆ ಬರುವಂಥ ಒಂದು ಒತ್ತಡದಲ್ಲಿ ಅವರ ಆತ್ಮಿಕ ಶಕ್ತಿಯನ್ನು ಹೀರುವಂಥ ಸಂಗತಿಗಳು ಅನೇಕ ವೇಳೆ ಬರುವ ಸಾಧ್ಯತೆ ಉಂಟು ಎಂಬುದಾಗಿ ಹೇಳ್ತಿದ್ದಾನೆ. ಅದರಿಂದ ಎಚ್ಚರವಾಗಿರಬೇಕು ಎಂಬುದಾಗಿ ನೋಡ್ತೇವೆ. ನಾವು ಎರಡನೇ ಕೊರಿಂಥ ಪತ್ರಿಕೆ, ದೇವರ ಮಕ್ಕಳು ಪ್ರತ್ಯೇಕವಾಗಿ ಹೇಗೆ ಇರಬೇಕು, ಜೀವಿಸಬೇಕು, ನಡ್ಕೊಳ್ಳಬೇಕು, ಅದರ ಬಗ್ಗೆ ಒಂದು ಎಚ್ಚರಿಕೆ ಮಾತನ್ನು ಆರನೇ ಅಧ್ಯಾಯ 14 ವರ್ಷದಲ್ಲಿ ನಾವು ನೋಡ್ತೇವೆ. 2 ಕೊರಿಂಥ 6:14 ಹೀಗೆ ಉಂಟು,
ನೀವು ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ ಸೇರಿ ಇಜ್ಜೋಡರಾಗಬೇಡ್ರಿ. ಧರ್ಮಕ್ಕೂ ಅಧರ್ಮಕ್ಕೂ ಜೊತೆ ಏನು, ಬೆಳಕಿಗೂ ಕತ್ತಲಿಗೂ ಐಕ್ಯವೇನು, ಕ್ರಿಸ್ತನಿಗೂ ಸೈತಾನಿಗೂ ಒಡನಾಟವೇನು, ನಂಬುವವರಿಗೂ ನಂಬದೇ ಇರುವವನಿಗೂ ಪಾಲುಗಾರಿಕೆ ಏನು, ದೇವರ ಮಂದಿರಕ್ಕೂ ವಿಗ್ರಹಗಳಿಗೂ ಒಪ್ಪಿಗೆ ಏನು? ನಾವು ಜೀವಸ್ವರೂಪನಾದ ದೇವರ ಮಂದಿರವಾಗಿದ್ದೇವಲ್ಲ. ನೋಡಿ, ಪೌಲು ತರುತ್ತಿರುವಂಥ ಸಂಗತಿ ಏನಂತ ಹೇಳಿದರೆ, ದೇವರ ಮಕ್ಕಳಾಗಿರುವಂಥ ನಾವು ಹೇಗೆ ಜೀವಿಸಬೇಕೆಂಬ ಹೇಳಬೇಕಾದರೆ, ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ ಸೇರಿ ಅವರೊಟ್ಟಿಗೆ ಇಜ್ಜೋಡರಾಗಬೇಡ್ರಿ. ಅಂದರೆ ಅವರು ಮಾಡಿದ ರೀತಿಯಲ್ಲಿ ನೀವು ಅವರಾಗಿ ಜೀವಿಸಬೇಡ್ರಿ. ಪಾಪದ ಕಾರ್ಯಗಳಲ್ಲಿ ಅವರ ದುಷ್ಟತ್ವದಲ್ಲಿ ಪಾಲು ತೆಗೆದುಕೊಳ್ಳಬೇಡ್ರಿ. ಇದು ಪ್ರತ್ಯೇಕವಾಗಿ ನಮಗೆ ಎಚ್ಚರಿಕೆಯ ಮಾತು. ಯೇಸು ಕ್ರಿಸ್ತನ ಜೀವಿತ ಒಡೆಯನು ಯಜಮಾನಾಗಿದ್ದಾನೆ ಅಂತ ಹೇಳಬೇಕಾದ್ರೆ, ನನ್ನಲ್ಲಿ ಒಂದು ಪ್ರತ್ಯೇಕತೆ, ಯೇಸು ಕ್ರಿಸ್ತನ ಒಂದು ವಿಶೇಷವಾದಂತಹ ಒಂದು ಜೀವಿತ ನಮ್ಮಲ್ಲಿ ಕಂಡು ಬರಬೇಕು. ನಾವು ರೋಮರ ಪತ್ರಿಕೆ 13ನೇ ಅಧ್ಯಾಯಕ್ಕೆ ಬರುವಾಗ 11ನೇ ವರ್ಷದಲ್ಲಿ ಹೇಳಬೇಕಾದ್ರೆ, ಆತ್ಮಿಕ ನಿದ್ರಾವಸ್ಥೆಯಿಂದ ನಾವೇನಾಗಬೇಕಂತೆ ಎಚ್ಚರವಾಗಿರ್ತಕ್ಕ ತಿಳಿದು ನಾವೇನು ಮಾಡಬೇಕು ಎಂಬುದ ಹೇಳಬೇಕಾದ್ರೆ, ಇಲ್ಲಿ ಬಹಳ ಪ್ರಾಮುಖ್ಯವಾದ ವಿಷಯ ಹೇಳ್ತಿದ್ದಾನೆ. ಎರಡು ವಿಷಯಗಳನ್ನು ಹೇಳಿ ಇಷ್ಟಪಡ್ತೇನೆ. ಕತ್ತಲೆಗೆ ಅನುಗುಣವಾದ ಕಾರ್ಯಗಳನ್ನು ಏನು ಮಾಡಬೇಕಂತೆ, ಅದನ್ನು ಬಿಟ್ಟು ಬಿಟ್ಟು ಬೆಳಕಿಗೆ ನಾವು ಬರಬೇಕು ಎಂಬುದ ಹೇಳ್ತಿದ್ದಾನೆ. ಕತ್ತಲೆ ಅಂತ ಹೇಳುವಾಗ ಸೈತಾನಿಗೆ ಸಂಬಂಧಪಟ್ಟಂಥ ಸಂಗತಿಗಳು, ಅಂದರೆ ಈ ದಿವಸಗಳು ನೋಡುವಾಗ ಇಡೀ ಲೋಕದಲ್ಲಿ ಏನಂತ ಹೇಳಿದ್ರೆ ಅಂಧಕಾರ ತುಂಬಲ್ಪಟ್ಟಿದೆ. ಅಂದರೆ ಸೈತಾನ ಕಾರ್ಯ, ಸೈತಾನನ ಅಂಧಕಾರದ ಅಧಿಪತಿ ಎಂಬುದಾಗಿ ನೋಡ್ತೇವೆ. ಈ ಸುವಾರ್ತೆಯು ಉದಯವಾಗಬಾರದು ಎಂಬುದಾಗಿ ಸೈತಾನ ಏನು ಮಾಡಿದ್ದಾನೆ, ಜನರಲ್ಲಿ ಮನಸ್ಸುಗಳಲ್ಲಿ ಮಂಕುತನ ಅಂಧಕಾರತೆ ತಂದು ಹಾಕಿದ್ದಾನೆ. ಯಾವಾಗ ಒಬ್ಬ ವ್ಯಕ್ತಿಯಲ್ಲಿ ಕತ್ತಲೆ ಉಂಟಾಗ್ತದೋ ಅವನಿಗೇನು ಮಾಡ್ತಾನೆ, ಎಲ್ಲಿಗೆ ಹೋಗ್ತಾನೆ ಎನ್ನುವಂಥದ್ದು ಗೊತ್ತಾಗುವುದಿಲ್ಲ. ಕತ್ತಲೆಯಲ್ಲಿ ಯಾವುದೇ ಸಂಗತಿ ಗೊತ್ತಾಗುವುದಿಲ್ಲ. ಯಾವಾಗ ಬೆಳಕು ಬಂದಾಗ ಬೆಳಕಿನಲ್ಲಿ ಎಲ್ಲ ಸಂಗತಿಗಳು ಏನಾಗ್ತದೆ, ಬಟ್ಟ ಬಯಲಾಗ್ತದೆ. ಆದ್ದರಿಂದ ಪ್ರಿಯರೇ, ಈ ದಿನಗಳು ಏನಂತ ಹೇಳಿದರೆ ಎಚ್ಚರವಾಗತಕ್ಕ ಕಾಲ ಅಂತ ಹೇಳಬೇಕಾದ್ರೆ ಅವರಿಂದ ಬಿಟ್ಟು ಬರಬೇಕು, ಹೊರಗೆ ಬರಬೇಕು. ನಾನು ಅದಕ್ಕೋಸ್ಕರ ಕತ್ತಲೆಗೆ ಅನುಗುಣವಾದ ಕಾರ್ಯಗಳನ್ನು ನಾನು ಮಾಡಿಕೊಡೋದು ಪ್ರತ್ಯೇಕವಾದಂಥ ಜೀವಿತಕ್ಕೆ ನಾನು ಬರಬೇಕು ಎಂಬುದಾಗಿ ಇಲ್ಲಿ ಪೌಲವನ್ನು ನಮಗೆ ಎಚ್ಚರಿಕೆ ನೀಡುತ್ತಿದ್ದಾರೆ. ಆದ್ದರಿಂದ ಈ ಸಮಯದಲ್ಲಿ ಎಚ್ಚರಿಕೆ ಕೊಡ್ತಾ ಇದೆ. ಕತ್ತಲೆಗೆ ಅನುಗುಣವಾದ ಕಾರ್ಯಗಳು ಯಾವುದು? ಇಲ್ಲಿ ನೋಡ್ರಿ, 13ನೇ ವರ್ಷದಲ್ಲಿ ಹೀಗೆ ಉಂಟು. ದುಂದೌತಣ, ಕುಡಿಕತನಗಳಲ್ಲಿ ಆಗಲಿ, ಕಾಮವಿಲಾಸ, ನಿರ್ಲಜ್ಜ ಕೃತ್ಯಗಳಲ್ಲಿ ಆಗಲಿ, ಜಗಳ ಹೊಟ್ಟೆ ಕಿಚ್ಚಗಳಲ್ಲಿ ಆಗಲಿ, ಕಾಲ ಕಳೆಯದೆ ಈ ಶರೀರ ಸಂಗತಿಗಳು, ಭೂಲೋಕ ಸಂಗತಿಗಳು ಇದು ಸಂಪೂರ್ಣ ಸಾಯಿಸ್ರಿ, ತೆಗೆದಾಕ್ರಿ. ಅದರಲ್ಲಿ ನಾವು ಕಾಲ ಕಳೆಯಕೂಡದು. ಅದೇನು ಮಾಡಬೇಕು ಮುಂದೆ ಹೇಳ್ತಿದ್ದಾನೆ, ಹಗಲು ಹೊತ್ತಿಗೆ ತಕ್ಕ ಹಾಗೆ ಮಾನಸ್ಥರಾಗಿ ನಡೆದುಕೊಳ್ಳೋಣ, ಮಾನಸ್ಥರಾಗಿ, ಆತ್ಮಿಕರಾಗಿ. ಅದಕ್ಕೋಸ್ಕರ ಬೆಲೆಯುಳ್ಳ ಅಂದರೆ ಬೆಳಕಿನ ಗುಣ ಧರಿಸಿಕೊಳ್ಳ್ರಿ ಎಂಬುದಾಗಿ ಹೇಳ್ತಿದ್ದಾನೆ. ನಮ್ಮ ಕರ್ತವನ್ನು ಬೇಗನೆ ಬರಲಿಕ್ಕಿರುವಂಥ ಸಮಯದಲ್ಲಿ ಪ್ರಿಯರೇ, ನಮ್ಮ ಜವಾಬ್ದಾರಿಕೆ, ದೇವರ ಮಕ್ಕಳ ಜವಾಬ್ದಾರಿಕೆ ಅಂತ ಹೇಳಿದ್ರೆ, ಈ ಲೋಕದವರ ಹಾಗೆ ನಾವು ಜೀವಿಸದೆ ಯೇಸು ಕ್ರಿಸ್ತನಲ್ಲಿ ಇದ್ದಾನೆ ಎಂಬುದನ್ನು ತೋರಿಸೋದಕ್ಕೋಸ್ಕರ ಕರ್ತನಿಗೆ ತಕ್ಕ ಹಾಗೆ ಜೀವಿಸಬೇಕಾಗಿದೆ. ಅದಕ್ಕೋಸ್ಕರ ಕೊನೆಯ 13ನೇ 14ನೇ ವಚನ ಹೀಗೆ ಹೇಳ್ಪಟ್ಟಿದೆ, ದೇಹದ ಆಶಯಗಳನ್ನು ಪೂರೈಸುವುದಕ್ಕಾಗಿ ಚಿಂತಿಸದೆ ಕರ್ತನಾದ ಯೇಸು ಕ್ರಿಸ್ತನನ್ನು ಧರಿಸಿಕೊಳ್ಳಿರಿ. ನಾವು ಹೇಗೆ ಬಟ್ಟೆ ಧರಿಸ್ಕೊಳ್ತೇವೋ ಅದೇ ರೀತಿಯಲ್ಲಿ ಯೇಸು ಕ್ರಿಸ್ತನನ್ನು ನಾವು ಧರಿಸ್ಕೊಳ್ಳಬೇಕು. ಯಾವಾಗ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟ ನಂತರ, ಯೇಸು ಕ್ರಿಸ್ತನ ಐಕ್ಯವಾಗುವಾಗ, ಯೇಸು ಕ್ರಿಸ್ತನು ನಡೆದಂತೆ, ಆತನ ಮಾತಾಡಿದಂತೆ, ಆತನಲ್ಲಿ ಸಂಪೂರ್ಣ ಐಕ್ಯವಾಗುವಾಗ ಯಾವುದೇ ಲೋಕ ಸಂಗತಿಗಳಾಗಲಿ, ಸೈತಾನ ಕಾರ್ಯಗಳಾಗಲಿ ನಮಗೆ ಬರುಗು ಸಾಧ್ಯತೆ ಇಲ್ಲ, ನಮ್ಮಲ್ಲಿ ಪ್ರತ್ಯೇಕತೆ ಇರ್ತದೆ ಎಂಬುದಾಗಿ ನಾವು ನೋಡ್ತೇವೆ. ಆದ್ದರಿಂದ ಪ್ರಿಯರೇ, ಈ ದಿವಸಗಳಲ್ಲಿ ಯಾವುದನ್ನು ಧರಿಸ್ಕೊಂಡಿದ್ದೇವೆ, ಯಾವುದನ್ನು ಧರಿಸ್ಕೊಂಡಿದ್ದೀಯ, ಲೋಕವನ್ನು ಧರಿಸ್ಕೊಂಡಿದ್ದೀಯೋ ಅಥವಾ ಯೇಸುವನ್ನು ಧರಿಸ್ಕೊಂಡಿದ್ದೀಯೋ ನಿನ್ನ ಜೀವಿತದಲ್ಲಿ? ಲೋಕವನ್ನು ಧರಿಸ್ಕೊಳ್ಳುವುದಾದರೆ ಲೋಕದಿಂದ ಯಾವ ಸಹ ಪ್ರಯೋಜನ ಇಲ್ಲ, ಅಂದರೆ ದೇವರಿಂದ ಪ್ರತ್ಯೇಕವಾಗುತ್ತೀ. ಲೋಕವನ್ನಾಗಲಿ ಲೋಕದ ಸಂಗತಿಗಳನ್ನಾಗಿ ಪ್ರೀತಿಸಬೇಡಿ. 1 ಯೋಹಾನ 2:15 ನೋಡ್ತೇವೆ, ನಮ್ಮಲ್ಲಿಂದ ನಮ್ಮಲ್ಲಿ ಲೋಕದ ಎಲ್ಲ ದುರ್ವಾಸನೆಗಳು ನಮ್ಮಲ್ಲಿ ಯಾವುದು ಬರಬಾರದು. ಇಲ್ಲಿ ಹೇಳುವಂಥ ಮಾತು, ಯೇಸುವನ್ನು ಧರಿಸ್ಕೊಳ್ಳ್ರಿ. ಯೇಸುವನ್ನು ನಂಬಿಕೆ ಮೂಲಕ ಧರಿಸ್ಕೊಂಡಿರುವಾಗ ಆತನ ಐಕ್ಯವಾಗಿ ನನ್ನ ಜೀವಿತದಲ್ಲಿ, ಆಂತರ್ಯದಲ್ಲಿ, ಹೊರಗಿನ ಎಲ್ಲ ವಿಷಯದಲ್ಲಿ ಯೇಸು ಕ್ರಿಸ್ತನು ನನ್ನಲ್ಲಿ ಕಂಡು ಬರಬೇಕು. ನನ್ನ ಮಾತಿನಲ್ಲಿ, ನನ್ನ ಆಲೋಚನೆಯಲ್ಲಿ, ಕಾರ್ಯದಲ್ಲಿ, ನಡತೆಯಲ್ಲಿ, ಎಲ್ಲದರಲ್ಲಿ ಏನಂತ ಹೇಳಿದ್ರೆ
ಯೇಸು ಕ್ರಿಸ್ತನು ಈ ಲೋಕದಲ್ಲಿ ನಡೆದಂತಹ ರೀತಿಯಲ್ಲಿ ನಾವು ಕರ್ತನನ್ನೇ ಪ್ರತಿಬಿಂಬಿಸುವಂತಹ ಸ್ಥಿತಿಯಲ್ಲಿ ನಮ್ಮ ಮುಂದೆ ಸಾಗೋಣ. ಏಕೆಂದರೆ ನಮ್ಮ ಕರ್ತನ ಬೇಗನೆ ಬರುವಾಗ, ನಮ್ಮ ಆತನ ಪ್ರಭಾವದಲ್ಲಿ ನಾವು ಪಾಲು ತೆಗೆದುಕೊಳ್ಳಿಕ್ಕಿರುವಾಗ, ಕರ್ತನೇ ಎಲ್ಲದರಲ್ಲಿಯೂ ನಿನ್ನಿಂದ ತುಂಬಲ್ಪಟ್ಟವನಾಗಿ ನಿನ್ನನ್ನೇ ನಾನು ಮಯಪಡಿಸ್ತಾ, ನಿನ್ನನ್ನೇ ವ್ಯಕ್ತಪಡಿಸ್ತಾ, ನಿನಗಾಗಿ ಜೀವಿಸುವಂತೆ ನನ್ನ ಮಾರ್ಪಡಿಸು. ಈ ಸಮಯದಲ್ಲಿ ನಿನ್ನ ಜೀವಿತದಲ್ಲಿ ಬಿದ್ದು ಹೋಗಿದ್ದೀಯೋ, ಕೊರತೆಯಲ್ಲಿದ್ದೀಯೋ, ಸಮಸ್ಯೆಯಲ್ಲಿದ್ದೀಯೋ, ಲೋಕದ ವಿಷಯದಲ್ಲಿ ಮಗ್ನನಾಗಿದ್ದೀಯೋ, ಸಂಪೂರ್ಣವಾಗಿ ಬಿಡುಗಡೆ ಏಸುಕ್ರಿಸ್ತನಿಗೆ ಕೊಡಲಿಕ್ಕಿದ್ದಾನೆ. ನೀನು ತಗ್ಗಿಸಿಕೊಂಡು ಕರ್ತನ ಮುಂದೆ ತಿರುಗಿಕೊಂಡು, ಕರ್ತನೇ ನನಗೆ ಬಲಪಡಿಸಪ್ಪ, ನನಗೆ ಬಿಡುಗಡೆ ಕೊಡು ಎಂಬುದಾಗಿ ಹೇಳುವಾಗ ಕರ್ತನು ಈ ಸಮಯದಲ್ಲಿ ಸಹಾಯ ಮಾಡಲಿಕ್ಕಿದ್ದಾನೆ. ಕರ್ತನು ಆ ರೀತಿಯಲ್ಲಿ ಮಾಡುವಂತೆ ಕರ್ತನಿಗೆ ಸಂಪೂರ್ಣ ಸಮರ್ಪಿಸಿಕೋ. ಪ್ರಾರ್ಥನೆ ಮಾಡೋಣ. ನಮ್ಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ಈಗಿನ ದಿನಗಳು ಎಷ್ಟು ಭಯಂಕರ ಎಂಬುದಾಗಿ, ಕಠಿಣ ದಿನಗಳು ಎಂಬುದಾಗಿ ಹೇಳುವಾಗ, ಯಾರ್ಯಾರು ಕರ್ತನೇ ಈ ದಿನಗಳಲ್ಲಿ ವಾಕ್ಯ ಕೇಳಿದ್ದಾರೋ ಒಬ್ಬೊಬ್ಬರ ಹೃದಯಗಳ ಕಾರ್ಯ ಮಾಡು. ಲೋಕವನ್ನು ಧರಿಸಿಕೊಳ್ಳದಂತೆ ಯೇಸುವನ್ನು ಧರಿಸಿಕೊಳ್ಳುವಂತಹ ಸ್ಥಿತಿಗೆ ಒಬ್ಬೊಬ್ಬರ ನಡೆಸಪ್ಪ. ಯೇಸುವಿನದಂಥ ಪ್ರೀತಿ, ಯೇಸು ಕ್ರಿಸ್ತನಂಥ ಪರಿಶುದ್ಧತೆಯ ಜೀವಿತ, ಆತನ ಮನಸ್ಸು, ಆತನಲ್ಲಿ ಪರಿಪೂರ್ಣ ಆಯ್ಕೆಯುಳ್ಳವರಾಗಿ ನಾವು ಕರ್ತನನ್ನೇ ಎಲ್ಲದರಲ್ಲಿಯೂ ಮಯಪಡಿಸುವಂತಹ ಸ್ಥಿತಿಗೆ ಒಬ್ಬೊಬ್ಬರನ್ನು ಆಶೀರ್ವದಿಸಿ ನಿನ್ನ ಮಹಿಮೆಗಾಗಿ ನಡೆಸು. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡ್ತೇವೆ ತಂದೆಯೇ. ಆಮೆನ್. Thank you.